ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಬ್ಯಾಂಕ್ ನೇಮಕಾತಿ ಐಬಿಪಿಎಸ್ ಕ್ಲರ್ಕ್ ಹುದ್ದೆಗಳಿಗೆ ನೇಮಕಾತಿನ ಅಧಿಸೂಚನೆ ಹೊರಡಿಸಿದೆ. 6335 ಹುದ್ದೆಗಳಿಗೆ ಇದು ಅಧಿಸೂಚನೆ ಹೊರಡಿಸಿದೆ. ಎನಿ ಡಿಗ್ರಿ, ಯಾವುದೇ ಆದ ನೀವು ಡಿಗ್ರಿ ಹೊಂದಿದ್ರು ಕೂಡ ಅಪ್ಲೈ ಮಾಡಬಹುದು. ಏಜ್ ಲಿಮಿಟ್ ನಿಮಗೆ 20 ರಿಂದ 28 ರಿಂದ 38 ಅಂದ್ರೆ ಆಸ್ ಪರ್ ಗವರ್ಮೆಂಟ್ ನಾರ್ಮ್ಸ್ ಪ್ರಕಾರ ನಿಮ್ಗೆ ರಿಸರ್ವೇಷನ್ಸ್ ಕೂಡ ಸಿಗುತ್ತೆ. ಲಾಸ್ಟ್ ಡೇಟ್ 21/7. ಇದ್ರ ಬಗ್ಗೆ ಡೀಟೇಲ್ ಕೊಡ್ತೀನಿ. ಹಾಗೆ ಕಟ್ ಆಫ್ ಮಾರ್ಕ್ಸ್ ಏನಿರಬೇಕು, ಮತ್ತೆ ಸಿಲೆಬಸ್ ಹೆಂಗಿರುತ್ತೆ, ಎಕ್ಸಾಮ್ ಪ್ಯಾಟರ್ನ್ ಹೆಂಗಿರುತ್ತೆ, ಹೆಂಗೆ ನೀವು ಸ್ಟ್ರಾಟಜಿ ಯೂಸ್ ಮಾಡ್ಬೇಕು, ಕಟ್ ಆಫ್ ಮಾರ್ಕ್ಸ್ ಲಾಸ್ಟ್ ಇಯರ್ ಎಷ್ಟಿತ್ತು, ಮತ್ತೆ ಇದ್ರಲ್ಲಿ ಯಾವ್ದೇ ಆದ ಇಂಟರ್ವ್ಯೂ ಇರಲ್ಲ, ಕನ್ನಡದಲ್ಲಿ ಪ್ರಶ್ನೆ ಪತ್ರಿಕೆ ಕೂಡ ಇರುತ್ತೆ. ಎಲ್ಲ ಡೀಟೇಲ್ ಆಗಿ ನಾನು ತಿಳಿಸ್ತಾ ಹೋಗ್ತೀನಿ ಬನ್ನಿ ಸ್ನೇಹಿತರೆ. ಸಿ ನೋಡಿ, ಇದು ಈಗ ರೀಸೆಂಟ್ ಆಗಿ ಹೊರಡಿಸಿರ್ತಕ್ಕಂಥದ್ದು. ಇವತ್ತಿಂದ ಆಲ್ರೆಡಿ ನೀವು 1/7/2022 ಸ್ಟಾರ್ಟ್ ಮಾಡಬಹುದು ಅಪ್ಲೈ ಮಾಡೋದಕ್ಕೆ. ಓಕೆ, ನಾನು ಟೋಟಲ್ ವೇಕೆನ್ಸಿ 6035 ಇದೆ. ಸ್ಟೇಟ್ ವೈಸ್ ವೇಕೆನ್ಸೀಸ್ ಇದೆ, ನೀವು ಯಾವ ಸ್ಟೇಟ್ ಇಂದ ಬೇಕಾದ್ರೆ ಅಪ್ಲೈ ಮಾಡಬಹುದು. ಕರ್ನಾಟಕದಲ್ಲಿ 350, ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಡೋಂಟ್ ವರಿ, ಮುಂದೆ ತಿಳಿಸ್ಕೊಡ್ತೀನಿ ನಾವು ಎಲ್ಲೆಲ್ಲಿ ಅಪ್ಲೈ ಮಾಡಬಹುದು, ಯಾವ ಯಾವ ಲ್ಯಾಂಗ್ವೇಜ್ ಗೊತ್ತಿರಬೇಕು ಅಂತ. ಇಂಗ್ಲಿಷ್ ಗೊತ್ತಿರೋ ನೀವು ಆಲ್ ಓವರ್ ಇಂಡಿಯಾ ಅಪ್ಲೈ ಮಾಡಬಹುದು ಸ್ನೇಹಿತರೆ, ಇಂಗ್ಲಿಷ್ ಹಿಂದಿ ಗೊತ್ತಿದ್ರೆ. ಓಕೆ, ಇಂಗ್ಲಿಷ್ ಅಲ್ಲಿ ನೀವು ಎಕ್ಸಾಮ್ ಬರೆಯೋದಾದ್ರೆ. ಓಕೆ, ಅಂಡ್ ಎಕ್ಸಾಮಿನೇಷನ್ ಡೇಟ್ಸ್ ಯಾವಾಗ ನಿಮ್ಗೆ ಆಗುತ್ತೆ, ಮತ್ತೆ ನಿಮ್ಗೆ ಅಲಾಟ್ಮೆಂಟ್ ಯಾವಾಗ ಆಗುತ್ತೆ, ಎಲ್ಲ ಡೀಟೇಲ್ ಕೊಟ್ಟಿರ್ತಾರೆ ಅವರು. 1/7 ಓಕೆ, July 1st ಸ್ಟಾರ್ಟ್ ಆಗಿದೆ. ಸೊ 21/7 ಲಾಸ್ಟ್ ಡೇಟ್ ಆಗಿದೆ, ಅಂದ್ರೆ ಈ ತಿಂಗಳು 21 ಲಾಸ್ಟ್ ಡೇಟ್ ಇದೆ. ಅಂಡ್ ನಿಮ್ಗೆ ಆನ್ಲೈನ್ ಎಕ್ಸಾಮಿನೇಷನ್ 2 ಹಂತದಲ್ಲಿ ನಡೆಯುತ್ತೆ. ಒಂದು ಪ್ರಿಲಿಮಿನರಿ ನಡೆಯುತ್ತೆ ಸೆಪ್ಟೆಂಬರ್ ಮಂತ್ ಅಲ್ಲಿ. ಆಗಸ್ಟ್ ಅಲ್ಲಿ ನಿಮ್ಗೆ ಏನಾಗುತ್ತೆ, ಕಾಲ್ ಲೆಟರ್ಸ್ ಅಂದ್ರೆ ಅಡ್ಮಿಟ್ ಕಾರ್ಡ್ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಸೆಪ್ಟೆಂಬರ್ ಅಲ್ಲಿ ನಿಮ್ಗೆ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ನಡೆಯುತ್ತೆ. ಓಕೆ, ಪೂರ್ವಭಾವಿ ಪರೀಕ್ಷೆ. ಅಂಡ್ ಮೈನ್ ಎಕ್ಸಾಮಿನೇಷನ್ ನಿಮ್ಗೆ ಅಕ್ಟೋಬರ್ ಅಲ್ಲಿ ನಡೆಯುತ್ತೆ, ಮೈನ್ಸ್ ಎಕ್ಸಾಮಿನೇಷನ್ ಅಕ್ಟೋಬರ್ ಅಲ್ಲಿ ನಡೆಯುತ್ತೆ. ಅಂಡ್ April 2023 ನಿಮ್ಗೆ ಆಲ್ಮೋಸ್ಟ್ ಏಪ್ರಿಲ್ ಮೇ ಒಳಗೆ ನಿಮ್ಗೆ ಅಲಾಟ್ಮೆಂಟ್ ಲೆಟರ್ ಸಿಗುತ್ತೆ, ಜಾಯಿನಿಂಗ್ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ಓಕೆ, ಸೊ ಇದ್ರ ಬಗ್ಗೆ ಇನ್ನು ಡೀಟೇಲ್ ಬೇಕು ಅಂತಂದ್ರೆ ನಾವು ಕಂಪ್ಲೀಟ್ ಇದ್ರದ ನೋಟಿಫಿಕೇಶನ್ ನಾನು ನಮ್ಮ ಟೆಲಿಗ್ರಾಮ್ ಚಾನಲ್ ಹಾಕಿದೀವಿ ಸ್ನೇಹಿತರೆ, ಪುನೀತ್ ಫೋರಂ ಅಂತ. ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ, ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಮ್ಮ ಚಾನಲ್ ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಿ ರೀತಿ ಸಿಂಬಲ್ ಇರ್ತಕ್ಕಂಥದ್ದು ಟೆಲಿಗ್ರಾಮ್ ಅಲ್ಲಿ ಸರ್ಚ್ ಮಾಡಿದ್ರು ಕೂಡ ನಿಮಗೆ ಸಿಗುತ್ತೆ. ಓಕೆ, ಅಲ್ಲಿ ನೋಟಿಫಿಕೇಶನ್ ಡೀಟೇಲ್ ನಾವು ಹಾಕಿದೀವಿ, ದಯವಿಟ್ಟು ನೋಡಿ ಸ್ನೇಹಿತರೆ. ಇನ್ನು ಡೀಟೇಲ್ ಆಗಿ ನಾವು ತಿಳಿತಾ ಹೋಗ್ತಾ ಬನ್ನಿ. ಏಜ್ ಎಷ್ಟಿರಬೇಕು, ನಾವು ನಿಮ್ಗೆ ಆಗ್ಲೇ ಹೇಳಿದ್ವಿ 20 ವರ್ಷ ಮಿನಿಮಮ್ ಏಜ್ ಇರಬೇಕು, ಮ್ಯಾಕ್ಸಿಮಮ್ 28. ಇದು ಫಾರ್ ಜನರಲ್ ಕ್ಯಾಟಗರಿ, ಜನರಲ್ ಜಿಎಂಗೆ, ಜಿಎಂ ಕ್ಯಾಟಗರಿಗೆ. ಓಕೆ, ಇನ್ನು ರಿಲ್ಯಾಕ್ಸೇಷನ್ ಕೂಡ ಇದೆ ನೋಡಿ. ಡೇಟು 2/7/1994 ಬಾರ್ಡ್ ನಾಟ್ ಅರ್ಲಿ ಅಂದ್ರೆ ಇದಕ್ಕಿಂತ ಮುಂಚೆ ಹುಟ್ಟಿರಬಾರ್ದು, ಅಂಡ್ ನಾಟ್ ಲೇಟರ್ 1/7/2002 ನಂತರ ಹುಟ್ಟಿರಬಾರ್ದು, ಇದೆರಡು ಒಳಗಿದ್ರೆ ಈ ಒಂದು ಏಜ್ ಆಗುತ್ತೆ ಅಂತ ಅರ್ಥ. ಅಂದ್ರೆ ರಿಲ್ಯಾಕ್ಸೇಷನ್ ಇದೆ, ಇಟ್ ಫಾರ್ ಜನರಲ್ ಕ್ಯಾಟಗರಿಗೆ ಹೇಳ್ತಾ ಇರೋದು ನಾನು. ರಿಲ್ಯಾಕ್ಸೇಷನ್ ಏನು ಅಂದ್ರೆ ನಿಮ್ಗೆ 28+5 ಸೇರ್ಸ್ಕೋಬೇಕು, ಎಸ್ ಸಿ ಎಸ್ ಟಿ ಕ್ಯಾಟಗರಿ ಆದ್ರೆ ಎಸ್ ಸಿ ಎಸ್ ಟಿಗೆ, ಅಂಡ್ ಓಬಿಸಿ ಆದ್ರೆ +3 ಸೇರ್ಸ್ಕೋಬೇಕು. ಅಂದ್ರೆ 28+3 31 ಅಲ್ವಾ, 28+5 ಓಕೆ 33. ಸೊ ಈ ಪರ್ಸನ್ ವಿತ್ ಬೆಂಚ್ ಮಾರ್ಕ್ ಡಿಸಬಿಲಿಟಿ 28+10 ಅಂದ್ರೆ 38 ತನಕ ನೀವು ಅಟೆಂಡ್ ಮಾಡಬಹುದು. ಹಾಗೆ ಎಲ್ಲಾ ಬೇರೆ ಎಕ್ಸ್ ಸರ್ವಿಸ್ ಮ್ಯಾನ್ ಎಲ್ಲ ಕೊಟ್ಟಿದ್ದಾನೆ. ಆಸ್ ಪರ್ ಏನು ಆಸ್ ಯೂಶುವಲ್ ನಮ್ಮ ಸೆಂಟ್ರಲ್ ಗವರ್ಮೆಂಟ್ ನಾರ್ಮ್ಸ್ ಇದೆ, ಅದ್ರ ಪ್ರಕಾರ ಮಾಡಬೇಕು. ಇನ್ನು ಎಜುಕೇಶನ್ ಕ್ವಾಲಿಫಿಕೇಶನ್ ಇದನ್ನ ಡೀಟೇಲ್ ಆಗಿ ಹೇಳ್ತೀನಿ ಸ್ನೇಹಿತರೆ. ಎನಿ ಡಿಗ್ರಿ ಇಸ್ ಫೈನ್, ಅಂದ್ರೆ ನಮ್ಮ ಯೂನಿವರ್ಸಿಟಿ ಆಫ್ ಗವರ್ಮೆಂಟ್ ಇಂದ ಏನಿದೆ ಅಪ್ರೂವ್ಡ್ ಯೂನಿವರ್ಸಿಟಿ ಆಗಿರ್ಬೇಕು ಅಷ್ಟೇ. ಎನಿ ಡಿಗ್ರಿ ಯಾವುದೇ ಮಾರ್ಕ್ಸ್ ತಗೊಳ್ಳಿ, ನೋ ಪ್ರಾಬ್ಲಮ್. ಓಕೆ, ಪಾಸ್ ಆಗಿರ್ಬೇಕು. ತುಂಬಾ ಜನ ಹೇಳ್ತಾರೆ, ಸರ್ ನಾನು ಫೈನಲ್ ಇಯರ್ ಇಲ್ಲಿ ಅಪ್ಲೈ ಮಾಡಬಹುದಾ, ತುಂಬಾ ಜನ ಕೇಳ್ತಿರ್ತೀರಾ. ಸೊ ನಾನು ಅದಕ್ಕೆ ಇದನ್ನ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ, ಫೈನಲ್ ಇರೋರು ಅಪ್ಲೈ ಮಾಡಕ್ ಆಗಲ್ಲ. ಯಾಕಂದ್ರೆ ನೀವು ಇಲ್ಲಿ ಮಾರ್ಕ್ ಶೀಟ್ ನಿಮ್ಮ ಹತ್ರ ಆಲ್ರೆಡಿ ಇರಬೇಕು, ಡಿಗ್ರಿ ಸರ್ಟಿಫಿಕೇಟ್ ಇರಬೇಕು ಅಪ್ಲೈ ಮಾಡ್ಬೇಕಾರೆ. ಯಾಕಂದ್ರೆ ನಿಮಗೆ ಪರ್ಸೆಂಟೇಜ್ ಆಫ್ ಮಾರ್ಕ್ಸ್ ನ ಕೇಳ್ತಾನೆ ಅಪ್ಲೈ ಮಾಡ್ಬೇಕಾರೆ. ಒಂದು ಇನ್ನೊಂದು ಕಂಪ್ಯೂಟರ್ ಗೊತ್ತಿರಬೇಕು, ಎಸ್ ಗೊತ್ತಿರಬೇಕು. ನಿಮ್ ಕಂಪ್ಯೂಟರ್ ಗೊತ್ತಿಲ್ಲ ಅಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ನೀವು ಡಿಗ್ರಿ ಡಿಪ್ಲೊಮಾ ಓದ್ಬೇಕಾದ್ರೆ ಕಂಪ್ಯೂಟರ್ ಬಗ್ಗೆ ಓದಿರ್ತೀರ, ಅಥವಾ ನೀವು ಡಿಗ್ರಿ ಓದ್ಬೇಕಾದ್ರೆ ಯಾವ್ದಾದ್ರು ಒಂದು ಎಲೆಕ್ಟಿವ್ ಸಬ್ಜೆಕ್ಟ್ ಆಗಿ ಯಾವ್ದಾರ ಒಂದು ಬೇಸಿಕ್ ಕಂಪ್ಯೂಟರ್ಸ್ ಸಿ ಲ್ಯಾಂಗ್ವೇಜ್ ಓದಿರ್ತೀರ, ಅಂತವ್ರಿಗೆ ಯಾವ್ದು ಸರ್ಟಿಫಿಕೇಟ್ ಬೇಕಾಗಿಲ್ಲ. ಅಕಸ್ಮಾತ್ ನೀವು ಕಂಪ್ಯೂಟರ್ ಓದಿಲ್ಲ, ನೀವು ಆರ್ಟ್ಸ್ ತಗೊಂಡು ಓದಿದ್ರ ಅಂತ ಇಟ್ಕೊಳ್ಳಿ, ನಿಮ್ಮ ಸಬ್ಜೆಕ್ಟ್ ಅಲ್ಲಿ ಯಾವುದೇ ಒಂದು ಕಂಪ್ಯೂಟರ್ ಇಲ್ಲ ಅಂದಾಗ ನೀವು ಒಂದು ಸರ್ಟಿಫಿಕೇಟ್ ಇಟ್ಕೊಂಡಿರಬೇಕಾಗತ್ತೆ, ಬೇಸಿಕ್ ಸರ್ಟಿಫಿಕೇಟ್. ಕಂಪ್ಯೂಟರ್ ಲಿಟ್ರಸಿ ಇಸ್ ಈಗ ಎಲ್ಲ ಎಕ್ಸಾಮ್ಗಳಲ್ಲೂ ಕೇಳ್ತಾ ಇದ್ದಾನೆ. ಫೈನ್, ಓಕೆ. ಇನ್ನು ನೆಕ್ಸ್ಟ್ ನಾವು ನೋಡೋದಾದ್ರೆ ಅಪ್ಲಿಕೇಶನ್ ಫೀಸ್ ಏನು. ಅಪ್ಲಿಕೇಶನ್ ಫೀಸ್ 850 ರೂಪಾಯಿ ಫಾರ್ ಜನರಲ್ ಅಂಡ್ ಅದರ್ಸ್, ಅಂಡ್ EWSಗೂ ಕೂಡ OBCಗೂ ಕೂಡ ಏನು 850 ರೂಪಾಯಿ. ಎಸ್ ಸಿ ಎಸ್ ಟಿ ಮತ್ತೆ ಪರ್ಸನ್ ವಿತ್ ಡಿಸಬಿಲಿಟಿಗೆ 175 ರೂಪಾಯಿ ಕಟ್ಟಬೇಕಾಗತ್ತೆ ಅಪ್ಲಿಕೇಶನ್ ಫೀಸ್ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಇದು ಯಾವ ಲ್ಯಾಂಗ್ವೇಜ್ ಅಲ್ಲಿ ಬರೀಬಹುದು, ನಾನು ನಿಮ್ಗೆ ಹೇಳ್ದೆ ಅದು ಸ್ಟೇಟ್ ಮೇಲೆ ಡಿಪೆಂಡ್ ಆಗುತ್ತೆ, ನೀವು ಯಾವ ಸ್ಟೇಟ್ ಮೇಲೆ ಅಪ್ಲೈ ಮಾಡ್ತೀರಾ. ನೀವು ಕನ್ನಡ ಅಪ್ಲೈ ಮಾಡ್ತೀರಾ, ಕರ್ನಾಟಕದಲ್ಲಿ ಬರೀರಿ. ಕರ್ನಾಟಕದಲ್ಲಿ ಕನ್ನಡ, ಇಂಗ್ಲಿಷ್, ಹಿಂದಿ, ಕೊಂಕಣಿ ಇದೆ, ಅಪ್ರೂವ್ಡ್ ಲ್ಯಾಂಗ್ವೇಜ್. ನೀವು ಇಂಗ್ಲಿಷ್ ಅಲ್ಲಿ ಬರೆಯೋರಾದ್ರೆ ಎಲ್ಲಿ ಬೇಕಾದ್ರೂ ಬರೀಬಹುದು. ಯೂಶಲಿ ಕರ್ನಾಟಕದಲ್ಲಿ ಇರೋರು ದಯವಿಟ್ಟು ಕನ್ನಡದಲ್ಲಿ ಬರೀ ಸ್ನೇಹಿತರೆ, ಬೇರೆ ರಾಜ್ಯದಿಂದ ಬಂದು ಕರ್ನಾಟಕದಲ್ಲಿ ಬರೆದು ಜಾಬ್ ತಗೋತಾ ಇದಾರೆ. ಯಾಕಂದ್ರೆ ಇಂಗ್ಲಿಷು ಎಲ್ಲಾ ರಾಜ್ಯಗಳಲ್ಲೂ ಮತ್ತೆ ಹಿಂದಿ ಎಲ್ಲಾ ರಾಜ್ಯಗಳಲ್ಲೂ ಕೂಡ ಇದೆ. ಹಾಗಾಗಿ
ಅರ್ಥ ಆಗ್ತಿದೆಯಲ್ಲ. ನೀವು ಅಕಸ್ಮಾತ್ ನೀವು ಕೇರಳ ಬರ್ತೀವಿ ಬಾರ್ಡರ್ ಅಲ್ಲಿ ಇದೀರಾ ಅಂದ್ರೆ ನೀವು ಕೇರಳದಲ್ಲೂ ಬರೆಯಬಹುದು, ಮಲಯಾಳಂ ಅಂದ್ರೆ ನೀವು ಇಂಗ್ಲಿಷ್ ಅಲ್ಲೇ ಬರೀರಿ, ಓಕೆ ಇಂಗ್ಲಿಷ್ ಅಲ್ಲಿ ಬರೋದ್ರೆ ಎಲ್ ಬೇಕಾದ್ರೂ ಬರೀರಿ. ಮಲಯಾಳಂ ಬರುತ್ತೆ ಅಂದ್ರೆ ಮಲಯಾಳ ಲ್ಯಾಂಗ್ವೇಜ್ ಬರುತ್ತೆ ಅಂದ್ರೆ ನೀವು ಕೇರಳದಲ್ಲೂ ಬರೀಬಹುದು, ಓಕೆ ಎಲ್ ಬೇಕಾದ್ರೂ ಬರೀಬಹುದು. ಕರ್ನಾಟಕದವರು ದಯವಿಟ್ಟು ಕರ್ನಾಟಕದಲ್ಲಿ ಅಪ್ಲೈ ಮಾಡಿ, ಹೆಚ್ಚು ಅಪ್ಲೈ ಮಾಡಿ, ಫೈನ್. ಯಾಕಂದ್ರೆ ಬೇರೆ ರಾಜ್ಯದಿಂದ ಬಂದು ಬರೀತಾ ಇದಾರೆ. ಇನ್ ಎಕ್ಸಾಮಿನೇಷನ್ ಪ್ಯಾಟರ್ನ್ ಹೆಂಗಿರುತ್ತೆ ಸರ್? ಎಕ್ಸಾಮಿನೇಷನ್ ಪ್ಯಾಟರ್ನ್ ನಮ್ಗೆ ನಿಮ್ಮ ಮೊದಲೆಲ್ಲ ಪೂರ್ವಭಾವಿ ಪರೀಕ್ಷೆ ಇರುತ್ತೆ, ಪೂರ್ವಭಾವಿ ಎಲ್ಲ ಸಿಬಿಟಿ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್, ಪ್ರಿಲಿಮಿನರಿ ಎಕ್ಸಾಮಿನೇಷನ್. ಇದು ಜಸ್ಟ್ ಕ್ವಾಲಿಫೈಯಿಂಗ್ ನೇಚರ್ ಇರುತ್ತೆ, ಅಂದ್ರೆ ಇದ್ರಲ್ಲಿ ಪಾಸ್ ಆದ್ಮೇಲೆ ಮೇನ್ಸ್ ಇರುತ್ತೆ. ಇದೆಷ್ಟಿರುತ್ತೆ? 100 marks ಇರುತ್ತೆ. ಅದರಲ್ಲಿ ಇಂಗ್ಲಿಷ್ ಲ್ಯಾಂಗ್ವೇಜ್ ಒಂದು, ನ್ಯೂಮರಿಕಲ್ ಎಬಿಲಿಟಿ ಅಂದ್ರೆ ಆಪ್ಟಿಟ್ಯೂಡ್ ಅಂದ್ರೆ ಮ್ಯಾಥಮೆಟಿಕ್ಸ್, ರೀಸನಿಂಗ್ ಎಬಿಲಿಟಿ ಕೂಡ ಇರುತ್ತೆ. ರೀಸನಿಂಗ್ ಕ್ವಶನ್ಸ್ ಕೇಳ್ತಾನೆ ಇದರಲ್ಲಿ, ಓಕೆ. ಒಟ್ಟು ಇದರಲ್ಲಿ 100 marks, ಇದು 30, 35, 35. ನಿಮ್ಗೆ ನಂಬರ್ ಆಫ್ ಕ್ವಶನ್ಸ್ ಅಷ್ಟೇ, ಮ್ಯಾಕ್ಸಿಮಮ್ ಮಾರ್ಕ್ಸ್ ಅಷ್ಟೇ. ಒಟ್ಟು ನಿಮಗೆ ಸೆಕ್ಷನಲ್ ಟೈಮು ಇರುತ್ತೆ. ಒಂದು ಸೆಕ್ಷನ್ ಗೆ 20 minutes, 20 minutes, 20 minutes, ಅದಾದ್ಮೇಲೆ ಆ ಸೆಕ್ಷನ್ ಇಂದ ಮುಂದಕ್ಕೆ ಹೋಗೋದು. ಅಷ್ಟರಲ್ಲಿ ನೀವು ಆನ್ಸರ್ ಮಾಡ್ಬೇಕು ಅಷ್ಟು ಕ್ವಶನ್ ಗಳನ್ನ. ಮತ್ತೆ ನೆಗೆಟಿವ್ ಎಸ್ 0.25 ತಪ್ಪಾದ್ರೆ ನೆಗೆಟಿವ್ ಮಾರ್ಕ್ಸ್ ಕೂಡ ಇದೆ. ಇದ್ರಲ್ಲಿ ಪಾಸ್ ಆಗಿರೋರನ್ನ ತಗೊಂಡು ಮೇನ್ಸ್ ಗೆ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಮುಖ್ಯ ಪರೀಕ್ಷೆ ಏನಿದೆ ಇದು ಕೂಡ ನೀವು ಇಂಗ್ಲಿಷ್ ಅಲ್ಲಿ ಬರೀಬಹುದು, ಕನ್ನಡದಲ್ಲಿ ಬರೀಬಹುದು. ಇಲ್ಲಿ ನೋಡಿ, ಇಲ್ಲಿ ಇದೆ ಇಂಗ್ಲಿಷ್ ಲ್ಯಾಂಗ್ವೇಜ್ ಮಾತ್ರ ಇಂಗ್ಲಿಷೇ ಇರಬೇಕು, ಓಕೆ. ಇಂಗ್ಲಿಷ್ ಲ್ಯಾಂಗ್ವೇಜ್ ಇಂಗ್ಲಿಷೇ, ಇದೆರಡು ಮಾತ್ರ ಸೆಕ್ಷನ್ ಏನಿದೆ, ರೀಸನಿಂಗ್ ಮತ್ತೆ ಮೆಂಟಲ್ ಎಬಿಲಿಟಿ ಅಂತ ಏನ್ ಕರಿತೀವಿ, ನ್ಯೂಮರಿಕಲ್ ಎಬಿಲಿಟಿ ಅಂದ್ರೆ ಆಪ್ಟಿಟ್ಯೂಡ್. ಇದೆರಡು ಬೇಕಾದ ಕನ್ನಡದ ಕ್ವಶನ್ಸ್ ನೀವು ಆಯ್ಕೆ ಮಾಡ್ಕೋಬಹುದು. ಆದ್ರೆ ಇಂಗ್ಲಿಷ್ ಲ್ಯಾಂಗ್ವೇಜ್ ಸೆಕ್ಷನ್ ನ ಇಂಗ್ಲಿಷೇ ಬರ್ಬೇಕು. ಹಾಗೆ ಮೇನ್ಸ್ ಎಕ್ಸಾಮ್ ಅಲ್ಲಿ ಅಷ್ಟೇ ಕೂಡ. ಇಲ್ಲಿ ನೋಡಿ, ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಇದೆ, ಅಂದ್ರೆ ಮ್ಯಾಥಮೆಟಿಕ್ಸ್ ರಿಲೇಟೆಡ್, ರೀಸನಿಂಗ್ ಮೆಂಟಲ್ ಎಬಿಲಿಟಿ ಇದು, ರೀಸನಿಂಗ್ ಎಬಿಲಿಟಿ ಇದೆ, ಕಂಪ್ಯೂಟರ್ ಇದೆ. ಇದೆಲ್ಲ ನೀವು ಕನ್ನಡದ ಬೇಕಾದ್ರೆ ಚೂಸ್ ಮಾಡ್ಕೋಬಹುದು. ಜನರಲ್ ಅವೇರ್ನೆಸ್ ಅಂತ ಅಂದ್ರೆ ಇದು ಅವೇರ್ನೆಸ್ ಅಂತ, ಫೈನಾನ್ಶಿಯಲ್ ಅವೇರ್ನೆಸ್ ಅಂದ್ರೆ ನಮ್ಮ ಎಕನಾಮಿಕ್ ಸಂಬಂಧಪಟ್ಟಂತ ನ್ಯೂಸ್ ಗಳಾಗಿರ್ಬೋದು ಅಥವಾ ನಮ್ಮ ಏನು ಕರೆಂಟ್ ಅಫೇರ್ ಅಂತೀವಿ, ಅದು ಕನ್ನಡದಲ್ಲಿ ಸೆಲೆಕ್ಟ್ ಮಾಡ್ಕೋಬಹುದು. ಆದ್ರೆ ಇಂಗ್ಲಿಷ್ ಸೆಕ್ಷನ್ ಇದೆಯಲ್ಲ ಜನರಲ್ ಇಂಗ್ಲಿಷ್ ಅಂತ, ಅದು ಇಂಗ್ಲಿಷ್ ಅಲ್ಲೇ ಇರುತ್ತೆ. ಓಕೆ, ಇನ್ನೆಲ್ಲ ಬೇಕಾದ್ರೆ ನೀವು ಕನ್ನಡದಲ್ಲಿ ಸೆಲೆಕ್ಟ್ ಮಾಡ್ಕೋಬಹುದು. ಅಂದ್ರೆ ಅಪ್ಲೈ ಮಾಡ್ಬೇಕಾದ್ರೆ ನೀವು ಲ್ಯಾಂಗ್ವೇಜ್ ಆಫ್ ಪ್ರಿಫರೆನ್ಸ್ ಕೊಟ್ಕೋಬಹುದು ಅಥವಾ ನೀವು ಅಲ್ಲಿ ಆನ್ಲೈನ್ ಅಲ್ಲಿ ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಇದ್ರ ಮಾರ್ಕ್ಸ್ ಗಳು ನೋಡಿ, ಇಲ್ಲಿ ಟೋಟಲ್ 200 marks ಇದೆ, ನಂಬರ್ ಆಫ್ ಕ್ವಶನ್ಸ್ 199 ಇರುತ್ತೆ. ಇಲ್ಲಿ ಕೂಡ ಸೆಕ್ಷನಲ್ ಟೈಮಿಂಗ್ಸ್ ಇರುತ್ತೆ, ಒಂದ್ ಸೆಕ್ಷನ್ ಇಷ್ಟ ಟೈಮಿಂಗ್ ಅಂತ ಇರುತ್ತೆ, ಒಂದ್ ಸೆಕ್ಷನ್ ಓಪನ್ ಆದ ತಕ್ಷಣ. ಅಂಡ್ ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಇಲ್ಲಿ ಇದನ್ನ 100 marks ಕನ್ವರ್ಟ್ ಮಾಡಿ ನಿಮ್ಗೆ ಏನೋ ಮಾರ್ಕ್ಸ್ ನ ಕೊಡ್ತಾನೆ ನಿಮ್ಗೆ, ಓಕೆ. ಅಂದ್ರೆ ಅದ್ರ ಮೇಲೆ ನೀವು ಸೆಲೆಕ್ಟ್ ಆಗ್ತೀರಾ, ಯಾವುದೇ ಇಂಟರ್ವ್ಯೂ ಇಲ್ಲ. ಇದಾದ ತಕ್ಷಣ ಇದ್ರಲ್ಲಿ ಸೆಲೆಕ್ಟ್ ಆದ್ರೆ ಮುಗೀತು, ಓಕೆ. ನಾನು ನಿಮಗೆ ತೋರಿಸ್ತೀನಿ, ನೋಟ್ ಡೋಂಟ್ ವರಿ. ಈಗ ನಾವು ಸಿಲೆಬಸ್ ಬಗ್ಗೆ ಬರ್ತೀನಿ ಸ್ನೇಹಿತರೆ. ಸಿಲೆಬಸ್, ಸಿಲೆಬಸ್ ಏನು ಸರ್ ಇಲ್ಲಿ ಕೊಟ್ಟಿದ್ದೀನಲ್ಲ, ಸೇಮ್ ಸಿಲೆಬಸ್ ಯಾವುದೇ ಬ್ಯಾಂಕಿಂಗ್ ತಗೊಂಡ್ರು, ಆ ಕ್ಲರ್ಕ್, ಪಿಒ, ಐಬಿಪಿಎಸ್ ಮೊನ್ನೆ ಕಾಲ್ ಆಗಿತ್ತು ಅಲ್ವಾ, ನಮ್ಮ ರೀಜನಲ್ ರೂರಲ್ ಬ್ಯಾಂಕ್ ಐಬಿಪಿಎಸ್ RRB ಬ್ಯಾಂಕ್ ಅಲ್ವಾ. ಸೊ ಸೇಮ್ ಸಿಲೆಬಸ್, ಆಲ್ಮೋಸ್ಟ್ ಸೇಮ್ ಕೇಳ್ತಾನೆ. ಸಿಂಪ್ಲಿಫಿಕೇಶನ್ ಆಗಿರ್ಬೋದು, ಅಪ್ರಾಕ್ಸಿಮ ನಂಬರ್ ಸೀರೀಸು, ಡೇಟಾ ಇಂಟರ್ಪ್ರಿಟೇಷನ್ DIE, ಓಕೆ, ಆವರೇಜು, ಪರ್ಸೆಂಟೇಜು, ಇದು ಇದ್ರ ಬಗ್ಗೆ ಕೇಳ್ತಾನೆ. ಟೈಮ್ ಅಂಡ್ ವರ್ಕ್, ಕೆಲಸ ಮತ್ತು ಕಾಲ, ಇದೇ ಸೇಮ್ ಇರುತ್ತೆ. ರೀಸನಿಂಗ್ ಅಲ್ಲಿ ಪಜಲ್ ಕೇಳ್ತಾನೆ, ಸಿಟ್ಟಿಂಗ್ ಅರೇಂಜ್ಮೆಂಟ್, ಕೋಡಿಂಗ್, ಬ್ಲಡ್ ರಿಲೇಷನ್ ಬಗ್ಗೆ ಕೇಳ್ತಾನೆ, ಡೈರೆಕ್ಷನ್, ಓಕೆ, ಮತ್ತೆ ಮಿಸ್ಸಿಂಗ್ ನಂಬರ್, ರಾಂಗ್ ನಂಬರ್ ಸೀರೀಸ್ ಕೇಳ್ತಾನೆ ಅದರಲ್ಲೂ ಕೂಡ. ಹಾಗೆ ಇಂಗ್ಲಿಷ್ ಅಲ್ಲಿ ಸಿಂಪಲ್ ಇಂಗ್ಲಿಷ್ ಇರುತ್ತೆ, ಇದು ಕ್ಲರ್ಕ್ ಅಲ್ವಾ, ಹಾಗಾಗಿ ರೀಡಿಂಗ್ ಕಂಪ್ರಹೆನ್ಷನ್ ಅಂದ್ರೆ ಪ್ಯಾಸೇಜ್ ಇರುತ್ತೆ, ಕ್ರೋನ್ಸ್ ಟೆಸ್ಟ್ ಇರುತ್ತೆ, ಪ್ಯಾರಾಜಂಬಲ್, ಪ್ಯಾರಾಜಂಬಲ್ ಅಂದ್ರೆ PQRS. ಕ್ರೋನ್ಸ್ ಟೆಸ್ಟ್ ಅಂದ್ರೆ ಒಂದು ಪ್ಯಾರಾಗ್ರಾಫ್ ಅಲ್ಲಿ ನಿಮ್ಗೆ ಡ್ಯಾಶ್ ಡ್ಯಾಶ್ ಅಂತ ಒಂದು 5-6 ಒಂದು ಪ್ಯಾರಾಗ್ರಾಫ್ ಕೊಡ್ತಾನೆ, ಅದ್ 4-5 ಡ್ಯಾಶ್ ಏನೋ ಫಿಲಿಂದ ಬ್ಲಾಂಕ್ಸ್ ಇಟ್ಟಿರ್ತಾನೆ. ಫಿಲ್ಲರ್ಸ್ ಇರುತ್ತೆ, ಎರರ್ ಡಿಡಕ್ಷನ್ ಇರುತ್ತೆ, ಫ್ರೇಸ್ ರಿಪ್ಲೇಸ್ಮೆಂಟ್ ಇರುತ್ತೆ. ಓಕೆ, ಇವಕ್ಕೆಲ್ಲ ಏನು ಇಲ್ಲ ಸರ್, ನಾವು ಆಲ್ರೆಡಿ ನಮ್ಮ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಸಾಲ್ವ್ ಮಾಡ್ತಾ ಇದೀವಿ. ಈಗ ನೋಡಿ, ಮೊನ್ನೆ IBPS RRB PO ಕಾಲ್ ಆಗಿದೆ, ಎಕ್ಸಾಮ್ ಆಗ್ಬೇಕು. ಸೊ ಇದಕ್ಕೂ ಕೂಡ ನಾವು ನೋಡಿ, ಮೆಮೊರಿ ಬಸ್, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಹೆಂಗ್ ಬರುತ್ತೆ, ಹೆಂಗ್ ಸಾಲ್ವ್ ಮಾಡ್ಬೇಕು, ಎಷ್ಟು ಫಾಸ್ಟ್ ಆಗಿರ್ಬೇಕು, ಹಾಗೆಲ್ಲ ಮಾಡ್ತಾ ಇದೀವಿ. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ನ ತಗೊಂಡು ರೀಸನಿಂಗ್ ಮಾಡಿದೀವಿ, ಆಪ್ಟಿಟ್ಯೂಡ್ ಸೆಕ್ಷನ್ ಮಾಡಿದೀವಿ, ಕನ್ನಡ ಮತ್ತು ಇಂಗ್ಲಿಷ್ ಎರಡರಲ್ಲೂ ಕ್ವಶನ್ ತಗೊಂಡ್ ಮಾಡಿದೀವಿ. ದಯವಿಟ್ಟು ನೋಡಿ ಸ್ನೇಹಿತರೆ, ನಾವು ವಿಡಿಯೋ ಮಾಡ್ತಾ ಇದೀವಿ ಅಂದ್ರೆ ನೀವು ಹೆಚ್ಚು ಜನ ನೋಡ್ಬೇಕು. ನೋಡಿ, ಒಂದು 2,300 ಜನ ನೋಡ್ತಾ ಇದ್ದೀರಾ. ಇದು ಇದು ಕೂಡ ನಾವು ಲಾಸ್ಟ್ ಇಯರ್ ಮಾಡಿದ್ವಿ, ಈಗ ಸ್ವಲ್ಪ ಒಂದು 5-6 ಮುಂಚೆ, ಓಕೆ. ಒಂದೇ ವಿಡಿಯೋದಲ್ಲಿ ಕಂಪ್ಲೀಟ್ ಕ್ವಶನ್ ಪೇಪರ್ನ ಹೆಂಗ್ ಸಾಲ್ವ್ ಮಾಡಬೇಕು ಅಂತ ಔಟ್ ಆಫ್ ಇದು IBPS RRB PO ಮಾಡಿದ್ವಿ, PO ಮತ್ತೆ ಕ್ಲರ್ಕ್ಗೆ. ನೋಡಿ, ನೀವು ಹೆಚ್ಚೆಚ್ಚು ನೋಡಿದ್ರೆ ಬರೀ 3 ನೋಡ್ತಾ ಇದ್ದೀರಾ, ನೀವು ಹೆಚ್ಚು ನೋಡ್ತಾ ಇದ್ರೆ ನಾವು ಇದನ್ನ ಕಂಟಿನ್ಯೂ ಮಾಡ್ತೀವಿ, ವಿಡಿಯೋ ಸೀರೀಸ್ ಎಲ್ಲಾ ಸೆಕ್ಷನ್ಸ್ ಕವರ್ ಮಾಡ್ತೀವಿ, ಓಕೆ. ಈಗ ಇದು ಹೆಚ್ಚು ವಿಡಿಯೋಸ್ ನಿಮಗೆ ಬೇಕಿದ್ರ ಬಗ್ಗೆ ಹೆಂಗಿರುತ್ತೆ ಕ್ವಶನ್ಸ್ ಅಂದ್ರೆ ದಯವಿಟ್ಟು ಈ ವಿಡಿಯೋಗಳೆಲ್ಲ ಲಿಂಕ್ ನಾನು ಕೊಡ್ತೀನಿ, ಓಕೆ. ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೊಡ್ತೀನಿ. ಹಾಗಾದ್ರೆ ಕಟ್ ಆಫ್ ಎಷ್ಟಿರುತ್ತೆ ಸರ್? ಕಟ್ ಆಫ್ ಎಷ್ಟಿರುತ್ತೆ? ಸಿಲೆಬಸ್ ನೋಟ್ಸ್ ತೋರಿಸ್ತೇನೆ ನಿಮಗೆ, ನೀವು ಹೆಚ್ಚು ಪ್ರಾಕ್ಟೀಸ್ ಮಾಡ್ಬೇಕು. ಇದು ಯಾವುದೇ ಬುಕ್ ತಗೊಂಡು ಓದಿದ್ರೆ ಆಗಲ್ಲ ಸ್ನೇಹಿತರೆ, ಇದು ಎಷ್ಟು ಪ್ರಾಕ್ಟೀಸ್ ಮಾಡ್ಬೇಕು ಅಂದ್ರೆ ನೀವುಗಳು ಶಾರ್ಟ್ ಟ್ರಿಕ್ಸ್ ನ ಕಲಿಯಬೇಕಾಗುತ್ತೆ, ಓಕೆ. ಕಟ್ ಆಫ್ ಮಾರ್ಕ್ಸ್ ಇದು ಪ್ರಿಲಿಮ್ಸ್, ಓಕೆ. ನೋಡಿ, ಕರ್ನಾಟಕ ತಗೊಳ್ಳಿ, 100 to 67.25 ಜನರಲ್, OBC 67.5, SC ST 66-60. ಮೊದಲೆಲ್ಲ ಇದು 55-60 ಒಳಗೆ ನಿಂತ್ಕೋತಾ ಇತ್ತು, ಇವಾಗೆಲ್ಲ ಬೇರೆ ರಾಜ್ಯದವರು ಬರೀತಾ ಇದಾರೆ ಇಲ್ಲಿ ಬಂದು, ಓಕೆ. ಕಾಂಪಿಟೇಷನ್ ಕರ್ನಾಟಕದಲ್ಲಿ ಇರ್ತಾನೆ ಇರಲಿಲ್ಲ, ಕಮ್ಮಿ. 50 ನಿಂತಿದೆ ಕಟ್ ಆಫ್ ಪ್ರೀವಿಯಸ್ ಇಯರ್ ನೋಡಿದ್ರೆ ಸ್ನೇಹಿತರೆ, ಇನ್ನು 2-3 ವರ್ಷದಿಂದ ನೋಡಿದ್ರೆ, ಓಕೆ.
ಆದ್ರೆ ಈಗ ತುಂಬಾ ಜನ ಬಂದು ಬೇರೆ ರಾಜ್ಯದವ್ರು ಬರೀತಾರೆ ಅಂದ್ರೆ ಸ್ವಲ್ಪ 67 ಆಗಿದೆ. ಆದ್ರೆ ಬೇರೆ ರಾಜ್ಯಕ್ಕೆ ಹೋಲಿಸ್ಕೊಳ್ಳಿ ನೋಡಿ, ಒಡಿಶಾ ತಗೊಳ್ಳಿ, ಪಂಜಾಬ್ ತಗೊಳ್ಳಿ, ಇಲ್ಲೆಲ್ಲ ನೋಡಿ 79, 78, ಹರಿಯಾಣ, ಹಿಮಾಚಲ 78, 71, ಆಂಧ್ರ ಪ್ರದೇಶ, ಅಸ್ಸಾಂ 68, ಬಿಹಾರ 76, ಇಲ್ಲೆಲ್ಲ ಕಟ್ ಆಫ್ ಜಾಸ್ತಿ ಇದೆ. ಹಾಗಾಗಿ ನಮ್ಮ ಕರ್ನಾಟಕದಲ್ಲಿ ಯಾವ ಕಟ್ ಆಫ್ ಕಮ್ಮಿ ಇರುತ್ತೆ. ಇಲ್ಲಿ ಬರೆಯಲ್ಲ ಸೆಂಟ್ರಲ್ ಗೌರ್ಮೆಂಟ್, ಸೆಂಟ್ರಲ್ ರಿಲೇಟೆಡ್ ಎಕ್ಸಾಮ್ಸ್ ಗಳು ನಮ್ಮ ಕರ್ನಾಟಕದ ಪಾರ್ಟಿಸಿಪೇಷನ್ ಮಾಡೋದು ಕಮ್ಮಿ ಇದೆ ಸ್ನೇಹಿತರೆ. ದಯವಿಟ್ಟು ಪಾರ್ಟಿಸಿಪೇಟ್ ಮಾಡಿ, ಬೇರೆ ರಾಜ್ಯದವರು ಬಂದು ಇಲ್ಲಿ ಜಾಬ್ ತಗೋತಾ ಇದ್ದಾರೆ, ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ದಯವಿಟ್ಟು ಇದನ್ನ ಕನ್ಸಿಡರ್ ಮಾಡಿ. ಕಟ್ ಆಫ್ ಕೂಡ ಬೇರೆ ರಾಜ್ಯಕ್ಕೆ ಹೋಲಿಸ್ಕೊಂಡು ಕಮ್ಮಿ ಇರುತ್ತೆ. ಇನ್ನು ಮೇನ್ಸ್, ಮೇನ್ಸ್ ಅಲ್ಲಿ ಆಕ್ಚುಲಿ ಅವರು ಮಿನಿಮಮ್ ಕಟ್ ಆಫ್ ಮ್ಯಾಕ್ಸಿಮಮ್ ಕಟ್ ಆಫ್ ಅಂತ ಕೊಡ್ತಾರೆ, 100 ಮಾರ್ಕ್ಸ್ ಕನ್ವರ್ಟ್ ಮಾಡ್ತಾರೆ 200 ಮಾರ್ಕ್ಸ್ ಇಂದ. ಅದ್ರಲ್ಲಿ ಮಿನಿಮಮ್ ಕಟ್ ಆಫ್ ಎಷ್ಟಿದೆ ಅಂದ್ರೆ ನೋಡಿ, ಕರ್ನಾಟಕದಲ್ಲಿ 200 ಮಾರ್ಕ್ಸ್ ಗೆ ನಿಮ್ಗೆ ಕಂಡಕ್ಟ್ ಮಾಡೋದು, ಅದರಲ್ಲಿ 100 ಮಾರ್ಕ್ಸ್ ಕನ್ವರ್ಟ್ ಮಾಡ್ತಾರೆ ಅದನ್ನ 27.88 ಎಸ್ಸಿ ಗೆ, 20 ಅಷ್ಟೇ, 20 ಮಾರ್ಕ್ಸ್ ಅಷ್ಟೇ. ಓಬಿಸಿ ನೋಡಿ 32, ಇಡಬ್ಲ್ಯೂಎಸ್ ಜನರಲ್ 33 ಇಷ್ಟೇ. ದಿಸ್ ಇಸ್ ಮಿನಿಮಮ್ ಕಟ್ ಆಫ್, ಮಿನಿಮಮ್ ಇಷ್ಟ ತೆಗ್ದಿದ್ರೆ ಅವ್ರು ಶಾರ್ಟ್ ಲಿಸ್ಟೆಡ್ ಎಕ್ಸಾಮ್ಗೆ. ಮ್ಯಾಕ್ಸಿಮಮ್ ಏನು ಜಾಸ್ತಿ ಇಲ್ಲ ನೋಡಿ, ಮ್ಯಾಕ್ಸಿಮಮ್ ಕಟ್ ಆಫ್ ಔಟ್ ಆಫ್ 100 ಅಂದ್ರೆ ಮ್ಯಾಕ್ಸಿಮಮ್ ಎಷ್ಟು ಹೋಗುತ್ತೆ, 52 ಅಷ್ಟೇ, 100 37 ಅಂದ್ರೆ ಎಕ್ಸಾಮ್ ಹಂಗೆ ಇರುತ್ತೆ, 40-35. ಅದು ಕರ್ನಾಟಕ. ನೀವು ಬೇರೆ ರಾಜ್ಯಕ್ಕೆ ಹೋಲಿಸ್ಕೊಂಡು ನೋಡಿ, 27 ಎಲ್ಲ ನಿಂತಿದೆ, ಬೇರೆ ರಾಜ್ಯದ ನೋಡಿ 26-29, ಆಂಧ್ರ ಪ್ರದೇಶ 26-28. ಸೊ ಎಲ್ಲ ಆಲ್ಮೋಸ್ಟ್ ಮೇನ್ಸ್ ಅಲ್ಲಿ ಮಾತ್ರ ಒಂದೇ ಪೇಪರ್ ಇರುತ್ತಲ್ಲ ಎಲ್ಲ ಕಡೆ, ಮತ್ತೆ ಸೇಮ್ ಯಾರು ಚೆನ್ನಾಗಿ ಬರ್ದಿದ್ರೆ ಅವ್ರು ಮಾಡ್ತಕ್ಕಂಥದ್ದು. ಹಾಗಾಗಿ ಈಸಿ ಇರುತ್ತೆ, ತುಂಬಾ ಕಷ್ಟ ಏನಿಲ್ಲ. ಪ್ರಾಕ್ಟೀಸ್ ಹೆಚ್ಚು ಬೇಕು ಅಷ್ಟೇ ಸ್ನೇಹಿತರೆ. ಪ್ರಾಕ್ಟೀಸ್ ಮಾಡಿದ್ರೆ ಎಲ್ಲ ಈಸಿನೇ, ಪ್ರಾಕ್ಟೀಸ್ ಮಾಡಿಲ್ಲ ಎಲ್ಲ ಕಷ್ಟನೇ. ಓಕೆ, ಕಟ್ ಆಫ್ ಮಾರ್ಕ್ಸ್ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ ಲಾಸ್ಟ್ ಇಯರ್ ಎಷ್ಟಿತ್ತು ಅಂತ. ಇನ್ನು ನಮ್ಮ ಕರ್ನಾಟಕಕ್ಕೆ ಬಂದ್ರೆ ಯಾವ್ಯಾವ ಬ್ಯಾಂಕ್ ಅಲ್ಲಿ ವೇಕೆನ್ಸೀಸ್ ಇದೆ. ಬ್ಯಾಂಕ್ ಆಫ್ ಬರೋಡಾದಲ್ಲಿದೆ, ಇಂಡಿಯಾ ಇದಲ್ಲಿದೆ, ಬ್ಯಾಂಕ್ ಆಫ್ ಮಹಾರಾಷ್ಟ್ರ, ಕೆನರಾ ಬ್ಯಾಂಕ್, ಸೆಂಟ್ರಲ್ ಬ್ಯಾಂಕ್, ಇಂಡಿಯನ್ ಬ್ಯಾಂಕ್, ಇದೆಲ್ಲ ಕೊಟ್ಟಿದ್ದಾರಲ್ಲ. ಟೋಟಲ್ 358 ಕರ್ನಾಟಕದಲ್ಲಿ ನೀವು ಅಪ್ಲೈ ಮಾಡಿದ್ರೆ ಇಷ್ಟು ಪೋಸ್ಟ್ ಒಳಗೆ ನೀವು ಸೆಲೆಕ್ಟ್ ಆಗಬೇಕು. ಓಕೆ, ನೀವು ಯಾವ ರಾಜ್ಯ ಬೇಕಾದ್ರೂ ಚೂಸ್ ಮಾಡ್ಕೋಬಹುದು. ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ವೇಕೆನ್ಸಿ ಇದೆ. ಸ್ಟಾರ್ಟಿಂಗ್ ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ತೋರಿಸಿದ್ರೆ ನಿಮ್ಗೆ ಯಾವ ರಾಜ್ಯದಲ್ಲಿ ಎಸ್ ಎಸ್ ವೇಕೆನ್ಸಿ ಇದೆ ಅಂತ. ಇಲ್ಲಿ ಎನ್ಆರ್ ಇದೆಯಲ್ಲ, ನಾಟ್ ರಿಪೋರ್ಟ್ ಅಂತ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಂಡಿಯನ್ ಬ್ಯಾಂಕ್ ನಾಟ್ ರಿಪೋರ್ಟ್, ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ನಾಟ್ ರಿಪೋರ್ಟ್, ಬ್ಯಾಂಕ್ ಆಫ್ ಬರೋಡಾ ನಾಟ್ ರಿಪೋರ್ಟೆಡ್ ಅಂತಿದೆ. ಎನ್ಆರ್ ಅಂದ್ರೆ ನಾಟ್ ರಿಪೋರ್ಟೆಡ್. ಇವರು ಆಮೇಲೆ ಬರ್ತಾರೆ, ಈ ವೇಕೆನ್ಸೀಸ್ ಎಕ್ಸಾಮ್ ಎಲ್ಲ ಆಗಿ ಎಲ್ಲ ಆಗಿ ರಿಸಲ್ಟ್ ಆಗಸ್ಟ್ ಅಲ್ಲಿ ಇವರು ವೇಕೆನ್ಸೀಸ್ ಗಳನ್ನ ಕೊಡ್ಬೋದು. ಈ ಜೀರೋ ಇದೆಯಲ್ಲ, ಜೀರೋ ಇರೋದೇನು ಮಾಡೋಕ್ಕಾಗಲ್ಲ, ಬರಲ್ಲ. ಅವರು ನಾಟ್ ರಿಪೋರ್ಟೆಡ್ ಅಂದ್ರೆ ಅವ್ರು ಇನ್ನು ವೇಕೆನ್ಸೀಸ್ ಕೊಟ್ಟಿಲ್ಲ ಅಂತ ಅರ್ಥ. ಇವ್ರು ಕೊಟ್ಟಾಗ ಇದೆಲ್ಲ ಆಗುತ್ತೆ, ಎಕ್ಸಾಮಿನೇಷನ್ ನಡೀತಾ ನಡೀತಾ ಕೊನೆ ಹಂತಕ್ಕೆ ಬಂದಾಗ ಇದು 358 ಇವ್ರು ವೇಕೆನ್ಸೀಸ್ ಕೊಟ್ಟು ಇದು 700 ಕೂಡ ಆಗ್ಬೋದು ಚಾನ್ಸಸ್, ಅಥವಾ 600 ಕೂಡ ಆಗ್ಬೋದು, ಅಥವಾ 500 ಕೂಡ ಆಗ್ಬೋದು, ಎಷ್ಟು ಬೇಕಾದ್ರೂ ಆಗ್ಬೋದು. ಓಕೆ, ಸೊ ನಾವು ಪ್ರೀವಿಯಸ್ ಎಲ್ಲ ನೋಡಿದೀವಿ, ಈಗ 6000 ಟೋಟಲ್ ಪೋಸ್ಟ್ ಇದೆಯಲ್ಲ IBPS ಕ್ಲರ್ಕ್, ಇದು ವೇಕೆನ್ಸಿ ರೈಸ್ ಆಗುತ್ತೆ. ಎಷ್ಟು ರೈಸ್ ಆಗುತ್ತೆ ಅಂದ್ರೆ 8-9,000 ತನಕ ರೈಸ್ ಆಗಿರೋದು ನಾವು ಪ್ರೀವಿಯಸ್ ಎಲ್ಲ ನೋಡಿದ್ವಿ. 1-1.5 ರೈಸ್ ಆಗುತ್ತೆ ಸ್ನೇಹಿತರೆ. ಓಕೆ, ಇವರೆಲ್ಲ ಕೊಡ್ತಾರೆ. ಹಾಗಾಗಿ ವೇಕೆನ್ಸೀಸ್ ಬಗ್ಗೆ ನೀವು ತಲೆ ಕೆಡಿಸ್ಕೊಬಿಟ್ಟು ಜಸ್ಟ್ ಅಪ್ಲೈ ಮಾಡಿ ಅಷ್ಟೇ. ಇನ್ನು ಎಲ್ಲಪ್ಪ ಎಕ್ಸಾಮ್ ಇರುತ್ತೆ ಅಂದ್ರೆ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಸೆಂಟರ್ ನಮ್ಮ ಕರ್ನಾಟಕದಲ್ಲಿ ನೋಡಿದ್ರೆ, ಇಲ್ಲಿ ಕರ್ನಾಟಕ ಇದೆ, ಕೇರಳ ಇದೆ, ಆಂಧ್ರ ಇದೆ. ಸೊ ನೋಡ್ಕೊಳ್ಳಿ ನೀವೆಲ್ಲ ಅಪ್ಲೈ ಮಾಡ್ಬೋದು, ಎಲ್ಲಿ ನೀವು ಯಾವ ರಾಜ್ಯದಲ್ಲಿ ತಗೋಬೇಕು ಜಾಬ್ ಅಂತ. ಕರ್ನಾಟಕದಲ್ಲಿ ಬೆಂಗಳೂರು, ಬೆಳಗಾಂ, ಬೀದರ್, ದಾವಣಗೆರೆ, ಧಾರವಾಡ, ಗುಲ್ಬರ್ಗ, ಹಾಸನ, ಹುಬ್ಳಿ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ ಇದೆ. ಮೇನ್ಸ್ ಎಕ್ಸಾಮಿನೇಷನ್ ಬೆಂಗಳೂರು, ಹುಬ್ಬಳ್ಳಿ, ಮಂಗಳೂರು ಇದೆ. ಮೂರೇ ಸೆಂಟರ್ ಕೊಟ್ಟಿರೋದು ಮೇನ್ಸ್ಗೆ. ಮೊದಲು ಮೈಸೂರು ಕೂಡ ಕೊಡ್ತಾ ಇದ್ರು, ಈಗ ಮೈಸೂರು ಕೊಟ್ಟಿಲ್ಲ. ಓಕೆ, ಮೇ ಬಿ ಬಿಕಾಸ್ ಆಫ್ ವೇಕೆನ್ಸಿಸ್ ಕಮ್ಮಿ ಆಗ್ತಾ ಇರೋದ್ರಿಂದ ಏನೋ ಕೊಟ್ಟಿಲ್ಲ ಅನ್ಕೋತೀನಿ. ಸೊ ಬೆಂಗಳೂರು, ಹುಬ್ಳಿ, ಮಂಗಳೂರು ಇಲ್ಲಿ ಮೇನ್ಸ್ ಇರುತ್ತೆ. ಪ್ರಿಲಿಮ್ಸ್ ಬಂದು ಬೆಂಗಳೂರು, ಬೆಳಗಾಂ, ಬೀದರ್, ದಾವಣಗೆರೆ, ಹಾಸನ, ಹುಬ್ಬಳ್ಳಿ, ಮಂಗಳೂರು, ಧಾರವಾಡ, ಗುಲ್ಬರ್ಗ, ಮೈಸೂರು, ಶಿವಮೊಗ್ಗ, ಉಡುಪಿಲಿದೆ. ಓಕೆ, ಇದು ಪ್ರಿಲಿಮ್ಸ್ ಎಕ್ಸಾಮಿನೇಷನ್ ಸೆಂಟರ್. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಎಕ್ಸಾಮ್ ಸಿಲೆಬಸ್ ಕೊಟ್ಟಿದ್ದೀನಿ, ಇದು ಬುಕ್ ಇಟ್ಕೊಂಡು ಓದುವಂತದ್ರ ಸ್ನೇಹಿತರೆ, ಹೆಚ್ಚು ಪೇಪರ್ ಇಟ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ, ಹೆಚ್ಚು ಕ್ವಶನ್ ನ ಪ್ರೀವಿಯಸ್ ಇಯರ್ ಕ್ವಶನ್ ನ ಪ್ರಾಕ್ಟೀಸ್ ಮಾಡ್ತಕ್ಕಂಥದ್ದು, ಮತ್ತೆ ಇದು ಶಾರ್ಟ್ ಟಿಕ್ಸ್ ನ ತಿಳ್ಕೊಳ್ತಕ್ಕಂಥದ್ದು. ಸೊ ಆಲ್ರೆಡಿ ಮಾಡಿದ ಈ ವಿಡಿಯೋಗಳಿದೆಯಲ್ಲ, ಈ ವಿಡಿಯೋ ಲಿಂಕ್ ಕೂಡ ಕೊಟ್ಟಿರ್ತೀನಿ ನಾನು ನಿಮಗೆ. ಕನ್ನಡ ಮತ್ತೆ ಇಂಗ್ಲಿಷ್ ಎರಡರಲ್ಲಿ ಕ್ವಶನ್ಸ್ ಇರುತ್ತೆ, ಈ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ. ಮತ್ತೆ ಇಂಗ್ಲಿಷ್ ನಿಮ್ಗೆ ಬೇಕು ಅಂತಂದ್ರೆ ಇಂಗ್ಲಿಷ್ ಗ್ರಾಮರ್ ಒಂದೇ ವಿಡಿಯೋದಲ್ಲಿ ಮಾಡಿದೀವಿ, ಬ್ಯಾಂಕಿಂಗ್ ಎಕ್ಸಾಮ್ ಕೂಡ ಹೆಲ್ಪ್ ಆಗುತ್ತೆ, ಎಲ್ಲಾ ಪ್ಯಾಟರ್ನ್ಸ್ ಗಳನ್ನ ಕವರ್ ಮಾಡಿದೀವಿ. ಇಂಗ್ಲಿಷ್ ಗ್ರಾಮರ್ ಒಂದೇ ವಿಡಿಯೋದಲ್ಲಿ ಇದೆ, ನೀವು ಒಂದ್ಸಲ ಬೇಕಾದ್ರೆ ಈ ವಿಡಿಯೋದ ಲಿಂಕ್ ಕೂಡ ನಾನು ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ. ಓಕೆ, ದಯವಿಟ್ಟು ಈ ಎಲ್ಲಾ ವಿಡಿಯೋಸ್ ಗಳನ್ನ ಕೊಟ್ಟಿರ್ತೀನಿ ನೋಡಿ ಸ್ನೇಹಿತರೆ. ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಮಾಡಿ, ಲಿಂಕ್ಸ್ ಇರುತ್ತೆ, ಲಿಂಕ್ಸ್ ಅಲ್ಲಿ ನೋಡಿ ನೀವು, ಕನ್ನಡ ಇಂಗ್ಲಿಷ್ ಎರಡು ಕೂಡ ಕ್ವಶನ್ಸ್ ಇರುತ್ತೆ, ನೋಡ್ಕೊಳ್ಳಿ ಸ್ನೇಹಿತರೆ. ಮತ್ತೆ ಅಪ್ಲೈ ಮಾಡೋ ಲಿಂಕ್, ಡೈರೆಕ್ಟ್ ಅಪ್ಲೈ ಮಾಡೋ ಲಿಂಕ್ ಕೂಡ ಆಕ್ಟಿವ್ ಆಗಿದೆ, ಅದು ಕೂಡ ಇದೇ ವಿಡಿಯೋದ ಕೆಳಗೆ ಕೊಟ್ಟಿರ್ತೀನಿ. ಕಂಪ್ಲೀಟ್ ನೋಟಿಫಿಕೇಶನ್ ನಮ್ಮ ಟೆಲಿಗ್ರಾಮ್ ಚಾನಲ್ ಇರುತ್ತೆ, ಆ ಲಿಂಕ್ ಕೂಡ ಇದೆ, ಅಥವಾ ನೀವು ಸರ್ಚ್ ಮಾಡಿದ್ರೂ ಕೂಡ ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.